ಈಗ ನಾನು ನೋಡು ಈಜಿಪ್ರ 148. ಇಲ್ಲಿ ನಾನು ಸೆಕೆಂಡ್ ಟೈಮ್ ಕೌನ್ಸಿಲರ್ ಆದ, ಫಸ್ಟ್ ಟೈಮ್ ಕೌನ್ಸಿಲರ್ ಆದಾಗ ಯಾವುದೇ ರೋಡ್ಗಳಿರಲಿಲ್ಲ, ಏನಿರಲಿಲ್ಲ. ಇದೆಲ್ಲ ಕೆರೆ. ಸುಮ್ಮನೆ ಮಳೆ ಬಂದರೆ ಈಜಿಪುರ ಬಂದು ತುಂಬ್ಕೊಳ್ಳೋದು. ಯಾವ ಪೇಪರಲ್ಲಿ ನೋಡಿದ್ರೂ ಈಜಿಪುರ ವಾರ್ಡು ಅಂತ. ಈಗ 90% ಸಾಲ ಆಗೈತೆ. ಇನ್ನೂ 10% ಈಗ ಮೋರಿಯಲ್ಲಿ ಈ ಪೈಪ್ ಲೈನ್ ಹಾಕ್ತಿದ್ದಾರೆ. ಆ ಕೆಲಸ ಮುಗಿದೋದ್ರೆ 90% 100% ಮುಗ್ದಂಗೆ. ಈಗ ಎಲ್ಲ ರೋಡ್ಗಳು ಪೈಪ್ ಲೈನು, ಸಾನಿಟ್ರಿ, ವಾಟರ್ ಲೈನ್ ಎಲ್ಲ ಮಾಡಿಸ್ತಾ ಇದ್ದಾರೆ ಸಾಹೇಬ್ರು ಗ್ರಾಂಟಿಂದ. ಇದೆಲ್ಲ ಮುಗ್ದಾದ ಮೇಲೆ ಈಜಿಪುರ ವಾರ್ಡು ನೋಡೋಕ್ಕೆ ಒಂದು ಸುಂದರವಾಗಿ ಕಾಣುತ್ತೆ. ಈ ಕಡೆ ಡೇರಿ ಸರ್ಕಲ್ಲು, ಅಲ್ಲಿಂದ ಇಲ್ಲಿ ನಮ್ಮ ವಾರ್ಡು ಲಾಸ್ಟ್ ವಾರ್ಡು. ಇದು ಬಿಟ್ಟರೆ ಬೆಳೆಂಡೂರು ಕೆರೆ. ಇದು ಮೋರಿಯಲ್ಲಿ ನೀರು ಡೌನ್ ಆದರೆ ಈ ಕಡೆ ತುಂಬಿರೋ ನೀರೆಲ್ಲ ಸರಳವಾಗಿ ಹೋಗ್ಬಿಡುತ್ತೆ. ಇದು ಮೋರಿ ಬ್ಯಾಕ್ ಆಗ್ತಾ ಇನ್ನೊಂದು ರಿಂಗ್ ರೋಡಲ್ಲಿ ಡ್ರೈನ್ ಮಾಡಿದ್ದಾರೆ ಬ್ರಿಡ್ಜು. ಆ ಬ್ರಿಡ್ಜು ಒಂದು 3 ಅಡಿನೇ ಗ್ಯಾಪ್ ಇರೋದು. ಕಾಂಟ್ರಾಕ್ಟ್ರಿಗೆ ಹೇಳಿದ್ದಾರೆ, ಅದು ಏನೋ ಹೊಡೆದು ಕಟ್ಬಿಟ್ರೆ ನೀರು ನಿಲ್ಲೋದೇ ಇಲ್ಲ. ಈಗ ಹೊಡಿತಾರೆ, ಅದು ಅವರು ಆರ್ಡರ್ ಮಾಡಿದ್ದಾರೆ, ಹೊಡೆದು ಅದು ಬ್ರಿಡ್ಜ್ ಆಗಾದ್ಮೇಲೆ ನಮ್ಮ ಈಜಿಪುರಕ್ಕೆ ನೀರು ಅನ್ನೋದು ಬರಲ್ಲ. ಈಜಿಪುರ ವಾರ್ಡಲ್ಲಿ ಆರಾಮಾಗಿ ನೀರು ಪಾಸ್ ಆಗುತ್ತೆ. ಎಲ್ಲ ತೊಂದರೆ. ಈಗ ಆ ಮೋರಿಯಲ್ಲಿ ಸಾನಿಟ್ರಿ ನೀರು ಹೋಗೋಕ್ಕೆ ಇದು ಮಾಡ್ತಾ ಇದ್ದಾರೆ. ಆ ಸಾನಿಟ್ರಿ ನೀರು ಪೈಪಲ್ಲಿ ಹೋಗುತ್ತೆ. ಈ ಮಳೆ ಬಂದಾಗ ಮಾತ್ರ ಮೋರಿಯಲ್ಲಿ ಮಳೆ ನೀರು ಹೋಗೋದು. ಗೆಲ್ಬಂದರೆ ಕಾಂಗ್ರೆಸ್ ಪಾರ್ಟಿ ಗೆಲ್ಬೋದು. ಆರ್ ನಗರದಲ್ಲಿ ಎಲ್ಲ ಕಡೆನೂ ಚೆನ್ನಾಗಿದೆ. ಇನ್ನೊಂದು BJP ಕ್ಯಾಂಡಿಡೇಟು ಅಲ್ಲಿ ಸ್ವಲ್ಪ ಹೆಸರು ಕೆಡಿಸ್ಕೊಂಡಿದ್ದಾರೆ. ಎಷ್ಟೋ ಜಾಗದಲ್ಲಿ ಗೂಂಡಾಗಿರಿಗಳು ಜಾಸ್ತಿ, ಕೆಲಸ ಮಾಡಿಲ್ಲ. ನಾವು ಓದುವಲ್ಲ. ಈಗ ನನಗೆ ಮಾಜಿ ಮೇಯರು ಗಂಗಾಂಬಿಕೆ ಒಂದು ಬೂತ್ ಕೊಟ್ಟಿದ್ದಾರೆ. ಯಾವ ಬೂತ್ ಕೊಟ್ಟಿದ್ದಾರೆ? 361. ಆ ಬೂತಲ್ಲಿ ಎಲ್ಲನೂ ಹೋಗು. 12 ವರ್ಷ ಆಯ್ತು ರೋಡ್ ಹಾಕಿ, 8 ವರ್ಷ ಆಯ್ತು ರೋಡ್ ಹಾಕಿ. ಲೇಔಟ್ ಮಾಡಿದಾಗ ರೋಡ್ ಹಾಕಿದಂತೆ. ಬೆಂಬಲ್ ಲೇಔಟು ಅಲ್ಲಿ ಬೆಂಬಲಲ್ಲಿ ಕೆಲಸ ಮಾಡೋರಿಗೆ ಲೇಔಟ್ ಕೊಟ್ಟಿದ್ದಾರೆ. ಸೈಟ್ಗಳು ಚೆನ್ನಾಗೈತೆ ರೋಡ್ಗಳೆಲ್ಲ. ಆದರೆ ಕಿತ್ತೋಗ್ಬಿಟ್ಟೈತೆ ರೋಡ್ಗಳೆಲ್ಲ, ನೋಡೋಕ್ಕಾಗ್ತಲ್ಲ. ಸಾನಿಟ್ರಿ ಪ್ರಾಬ್ಲಮ್ಮು, ಸ್ಟ್ರೀಟ್ ಲೈಟ್ ಪ್ರಾಬ್ಲಮ್ಮು. 4 ದಿವಸಕ್ಕೆ ಒಂದು ದಿವಸ ನೀರು ಹೋಗುತ್ತಂತೆ. ಅದೆಲ್ಲ ನೀರು ಕೊಡಿಸಿರೋದು ನಮ್ಮ MP ಇವರು DK ಸುರೇಶು. ಈಗ ಆರ್ ನಗರದಲ್ಲಿ ನಮ್ಮ MP ಅವರು DK ಸುರೇಶ್ ಅವರು ಕೆಲಸ ಮಾಡ್ತಾಯಿದ್ದಾರೆ. ಮುನ್ರತ್ನಮ್ಮವರಿಗೆ ನಮ್ಮ ಗೌರ್ಮೆಂಟ್ ಆಗ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದು ಸಿದ್ದರಾಮಯ್ಯ ಕಡೆಯಿಂದ ಫಂಡ್ಗಳು ತಗೊಂಡೋಗಿ ಕೆಲಸ ಮಾಡಂದ್ರೂ ಅವರು ಮಾಡಿಲ್ಲ. ಸುಮಾರು ಕಡೆ ಮಾಡಿಲ್ಲ. ನಾನು ಹೋಗಿ ನೋಡಿದ್ನಲ್ಲ, ಸುಮಾರು ಕಡೆ ಮಾಡಿಲ್ಲ. ಎಲ್ಲ ಜನನೂ ಈಗ ಬದಲಾಯಿಸ್ಬೇಕಂತ, ಕ್ಯಾಂಡಿಡೇಟ್ ಬದಲಾಯಿಸ್ಬೇಕಂತ ಹೇಳ್ಕೊಂಡಿದ್ದಾರೆ. ಈಗ ಕುಸುಮ ಅವರು ಆಲ್ರೆಡಿ ಅವ್ರ ತಂದೆಯವರು ಅವಾಗ ಗ್ರಾಮ ಪಂಚಾಯತ್ ಸದಸ್ಯರು ಏನೋ ಮಾಡಿದ್ದು ಅವರೇನಂತೆ. ಅವ್ರಿಗೆಲ್ಲ ಚೆನ್ನಾಗಿ ಇದಾಗೈತೆ. ಆರ್ ನಗರ ಚೆನ್ನಾಗಿ ಪರಿಚಯ ಇರ್ತಾರೆ ಜನ ಅವರಿಗೆ ಓಟು ಕೊಡ್ತಾರೆ. ಕುಸುಮ ಅವರಿಗೆ ಓಟು ಕೊಡ್ತಾರೆ. ಕಾಂಗ್ರೆಸ್ ಪಾರ್ಟಿ ಗೆಲ್ಲುತ್ತಾರೆ, BJP ಪಾರ್ಟಿ ಮುನ್ರತ್ನಮ್ಮನ್ನು ಸೋರಿಸ್ತಾರೆ. ಎಲ್ಲರಿಗೂ ದಸರಾ ಹಬ್ಬದ ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.